ಒಂದು ಕಾಲದಲ್ಲಿ ಬರಡು ನೆಲವಾಗಿದ್ದ ಈ ಸ್ಥಳ ಈಗ ಫಲವತ್ತಾದ ಕೃಷಿ ಭೂಮಿ. ಇಲ್ಲಿ ಬಗೆ ಬಗೆಯ ಕೃಷಿಗಳು ಇದ್ರೂ ಕೂಡ ಇದೀಗ ಬೆಳೆದು ನಿಂತಿರುವ ತರಕಾರಿಗಳನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಆ ದೃಶ್ಯ ಕಂಡು ಬಂದಿರುವುದು ಬಂಟ್ವಾಳದ ಶಾಸಕರಾಗಿರುವ ರಾಜೇಶ್ನಾಯಕ್ ಅವರ ಒಡ್ಡೂರು ಫಾರ್ಮ್ ಹೌಸ್ನಲ್ಲಿ. ಸೋರೆಕಾಯಿ, ಹೀರೆಕಾಯಿ, ಹಸಿರು ಮತ್ತು ಕೆಂಪು ಬಣ್ಣದ ಬೆಂಡೆಕಾಯಿ, ಬದನೆ, ಗುಳ್ಳ, ಪಡುವಳಕಾಯಿ, ಬಸಳೆ, ಕೆಂಪು ಬಸಳೆ, ಹರಿವೆ, ಚೀನಿಕಾಯಿ, ಟೊಮೆಟೊ, ಮೂಲಂಗಿ, ಪಾಲಕ್, ಮೆಂತ್ಯ ಸೊಪ್ಪು ಹೀಗೆ ಹಲವು ಬಗೆಯ ಸೊಪ್ಪು ತರಕಾರಿಗಳು ನೋಡುಗರ ಗಮನ ಸೆಳೆಯುವುದು ಪ್ರಗತಿಪರ ಕೃಷಿಕ ಬಂಟ್ವಾಳದ ಶಾಸಕರಾಗಿರುವ ರಾಜೇಶ್ನಾಯಕ್ ಅವರ ಒಡ್ಡೂರು ಫಾರ್ಮ್ ಹೌಸ್ನಲ್ಲೇ. ಒಂದು ಕಾಲದಲ್ಲಿ ಬರಡು ನೆಲವಾಗಿದ್ದ ಈ ಸ್ಥಳ ಈಗ ಫಲವತ್ತಾದ ಕೃಷಿ ಭೂಮಿ. ಇಲ್ಲಿ ಬಗೆ ಬಗೆಯ ಕೃಷಿಗಳು ಇದ್ರೂ ಕೂಡ ಇದೀಗ ಬೆಳೆದು ನಿಂತಿರುವ ತರಕಾರಿಗಳನ್ನ ನೋಡುವುದೇ ಕಣ್ಣಿಗೆ ಹಬ್ಬ. ಇತ್ತೀಚೆಗೆ ಅವರ ಮನೆಯಲ್ಲಿ ನಡೆದ ಶತಚಂಡಿಕಾ ಯಾಗ ಹಾಗೂ ಧರ್ಮ ನೇಮೋತ್ಸವದ ಸಂದರ್ಭ ಮನೆಗೆ ಭೇಟಿ ನೀಡಿದವರೆಲ್ಲ ತರಕಾರಿ ತೋಟವನ್ನ ನೋಡಿ ಪುಳಕಿತರಾಗಿದ್ದಾರೆ. ಮುರಮಣ್ಣಿನ ಬರಡು ನೆಲದಲ್ಲಿ ತರಹೇವಾರಿ ತರಕಾರಿಗಳನ್ನು ಬೆಳೆಯುವ ಮೂಲಕ ಶಾಸಕರು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಮನಸ್ಸಿದ್ದರೆ ಎಂತಹ ಜಮೀನಲ್ಲೂ ಕೃಷಿ ಮಾಡಲು ಸಾಧ್ಯವಿದೆ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಮನೆಗೆ ಪ್ರವೇಶ ಪಡೆಯುವ ಗೇಟ್ ಬಳಿಯಿಂದ ತರಕಾರಿಗಳು ಕಾಣಸಿಗಲಾರಂಭಿಸುತ್ತವೆ. ರಸ್ತೆಯ ಇಕ್ಕೆಲಗಳಲ್ಲಿರುವ ಬೇಲಿಯಲ್ಲಿ ಸೋರೆಕಾಯಿಯ ಬಳ್ಳಿಗಳು ಹಬ್ಬಿಕೊಂಡಿದ್ದು ಉದ್ದ ಹಾಗೂ ದುಂಡುಗಿನ ಸೋರೆಕಾಯಿ ತರಕಾರಿ ಪ್ರಿಯರನ್ನ ಸೆಳೆಯುತ್ತಿದೆ. ಇನ್ನೊಂದೆಡೆ ಸಾಲು ಸಾಲು ಬದನೆ ಗಿಡಗಳು ಫಲ ಬಿಟ್ಟಿದ್ದು 2 ಬಗೆಯ ಬದನೆಗಳು ಗಮನ ಸೆಳೆಯುತ್ತಿವೆ. ಕೆಂಪು ಹಾಗೂ ಹಸಿರು ಬಣ್ಣದ ಉದ್ದನೆ ಬೆಂಡೆ ಗಿಡಗಳು ತುಂಬಿಕೊಂಡಿವೆ. ಹೂಕುಂಡದಲ್ಲಿ ನೆಟ್ಟ ಗಿಡದಲ್ಲಿ ಟೊಮೆಟೊ ಹಣ್ಣುಗಳು ರಾರಾಜಿಸುತ್ತಿವೆ. ಬಸಳೆ ಹಾಗೂ ಹರಿವೆ ಸೊಪ್ಪಿನ ಗಿಡದ ಪ್ರತ್ಯೇಕ ಕೈತೋಟವೇ ಇದೆ. ಇನ್ನು ಈ ತರಕಾರಿಗಳ ಸುತ್ತ ಚೆಂಡು ಹೂವಿನ ಗಿಡಗಳನ್ನು ಬೆಳೆಸಲಾಗಿದ್ದು ಬಣ್ಣದ ಹೂಗಳು ತರಕಾರಿ ತೋಟದಲ್ಲಿ ಅಂದ ಹೆಚ್ಚಿಸಿವೆ. ಈ ಹಿಂದೆ ಹೈಡ್ರೋಪೋನಿಕ್ಸ್ ಮಾದರಿಯಲ್ಲಿ ಕ್ಯಾಪ್ಸಿಕಮ್ ಹಾಗೂ ಟೊಮೆಟೊ ಬೆಳೆಸುವ ಮೂಲಕ ಹೊಸ ಪ್ರಯೋಗಗಳನ್ನು ಮಾಡಿರುವ ರಾಜೇಶ್ನಾಯಕ್ ಅವರು ಇನ್ನಷ್ಟು ಹೊಸ ಕೃಷಿ ಪ್ರಯೋಗಗಳನ್ನು ಪರಿಚಯಿಸುವ ಉತ್ಸಾಹದಲ್ಲಿದ್ದಾರೆ. ದಿನ ಬೆಳಕಿಗೆ ಈ ತರಕಾರಿಗಳು ಉಪಯೋಗವಾಗುತ್ತವೆ. ಹೆಚ್ಚುವರಿ ತರಕಾರಿಗಳನ್ನು ಸ್ಥಳೀಯರು ಕೊಂಡು ಹೋಗುವುದಾಗಿ ಇಲ್ಲಿನ ಕೃಷಿ ಚಟುವಟಿಕೆಗಳ ಮೇಲುಸ್ತುವಾರಿ ನೋಡಿಕೊಳ್ಳುವ ಕೇಶವ ತಿಳಿಸುತ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳೆಸುವ ಮೂಲಂಗಿ, ಪಾಲಕ್, ಮೆಂತ್ಯ ಸೊಪ್ಪುಗಳು ರಾಜೇಶ್ನಾಯಕ್ ಅವರ ತರಕಾರಿ ತೋಟದಲ್ಲಿ ಹುಲುಸಾಗಿ ಬೆಳೆದಿದೆ. ಈ ಮೂಲಕ ಕೃಷಿ ಆಸಕ್ತರಿಗೆ ಶಾಸಕರ ಮನೆಯ ಕೈತೋಟವೇ ಪ್ರಯೋಗಶಾಲೆಯಂತಿದೆ. ಸಂದೀಪ್ ಸಾಲ್ಯಾನ್, V4 News 24/7 ಬಂಟ್ವಾಳ.